वेलकम टू एके बी होम फुडीस इवत्तिन संचिकेयल्लि नानु निमगे टोमेटो रसमन्न सिंपल आगि मनेयल्ले माड्कोळ्ळोदु हेगे अंत निमगे तोर्सिकोड्ता इद्दीनि ओके अदक्के एनेल्ल इंग्रेडियंट्स बेकु अंत नोड्कोंडु बरोण ಮೊದಲಿಗೆ 4 ರಿಂದ 5 ಈ ತರ ಮೀಡಿಯಂ ಸೈಜ್ ನ ಟೊಮೆಟೋವನ್ನ ತಗೋಬೇಕು ಆಮೇಲೆ 1 ಟೇಬಲ್ ಸ್ಪೂನ್ ಅಷ್ಟು ತೊಗರಿ ಬೇಳೆಯನ್ನ ಈ ತರ ಒಂದು 15 ನಿಮಿಷಗಳ ಮುಂಚೆ ನೀರಿನಲ್ಲಿ ನೆನೆ ಹಾಕೊಂಡು ಈ ತರ ಇಟ್ಕೋಬೇಕು ಇದನ್ನ ನಾವು ಕುಕ್ಕರ್ ಅಲ್ಲಿ 3 ವಿಶಲ್ ಅನ್ನು ಕೂಗಿಸ್ಕೋಬೇಕು ಓಕೆ ಮೊದಲಿಗೆ ಸ್ಟವ್ ಆನ್ ಮಾಡ್ಕೊಂಡು ಈ ತರ ಒಂದು ಕುಕ್ಕರ್ ತಗೊಂಡು ಇದಕ್ಕೆ ನಾವು ತೆಗೆದಿಟ್ಕೊಂಡ ಬೇಳೆಯನ್ನ ಹಾಕೋಬೇಕು ಆಮೇಲೆ ಟೊಮೆಟೋವನ್ನ कट माड़ी हाको बेको इतरा कट माड़ी हाको ंडू चिक्कदागि कट माड़कोळ्ळोदु आवश्यकते इल्ल याकंद्रे इदन्न बेस आदमेले नावु रुब्कोळ्ळक्किदे इतरा कट माड़कोंडु बेयलिक्के बेकागष्टु ನೀರನ್ನ ಹಾಕಬೇಕು ಇಷ್ಟು ನೀರನ್ನ ಹಾಕೊಂಡು ನಾವು ಇದನ್ನ 3 ವಿಶಲ್ ಹಾಕಿ ಕುಕ್ಕರ್ ಅನ್ನು ಕ್ಲೋಸ್ ಮಾಡಿ ಕೂಗಿಸ್ಕೊಬೇಕು ನೋಡಿ ಮೊದಲು ಸ್ಟವ್ ಆನ್ ಮಾಡ್ಕೊಂಡು ಈ ತರ ಒಂದು ಬಾಣಲಿಯಲ್ಲಿ ಇಟ್ಕೊಂಡು ನಮಗೆ ರಸಂಗೆ ಬೇಕಾದ ಪದಾರ್ಥಗಳನ್ನೆಲ್ಲ ಈ ತರ ಡ್ರೈ ಫ್ರೈ ಮಾಡ್ಕೋಬೇಕು ಮೊದಲಿಗೆ 1 ಟೇಬಲ್ ಸ್ಪೂನ್ ಧನಿಯಾ ಬೀಜವನ್ನ ಹಾಕ್ತಾ ಇದ್ದೀನಿ ಆಮೇಲೆ 1/2 ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆಯನ್ನ ಹಾಕ್ತಿದ್ದೀನಿ ನೋಡಿ ಆಮೇಲೆ ಸ್ವಲ್ಪ ಮೆಂತ್ಯ ಕಾಳನ್ನ ಹಾಕ್ತಾ ಇದ್ದೀನಿ ಒಂದು 2 ಕರಿಬೇವು ನೋಡಿ 2 ರಿಂದ 3 ಆಮೇಲೆ 1/2 ಟೇಬಲ್ ಸ್ಪೂನ್ ಕರಿಮೆಣಸು ಇಷ್ಟ ಹಾಕಿ ಡ್ರೈ ಫ್ರೈ ಮಾಡ್ಕೋಬೇಕು ಇದನ್ನ ತುಂಬಾ ಹೊತ್ತು ಫ್ರೈ ಮಾಡ್ಕೋಬೇಕಾಗಿಲ್ಲ ಒಂದು 3 ರಿಂದ 4 ನಿಮಿಷ ಈ ತರ ಫ್ರೈ ಮಾಡ್ಕೊಂಡ್ರೆ ಸಾಕು ನೋಡಿ ಈ ತರ ಸ್ವಲ್ಪ ಬೆಚ್ಚಗಾದ್ರೆ ಸಾಕು ಓಕೆ ಆಗಿದೆ ಸಾಕು ಸ್ಟವ್ ಆಫ್ ಮಾಡ್ಕೊಳ್ಳೋಣ ಇದನ್ನ ಈಗ ಜಾರಿಗೆ ಹಾಕಿ ಪೌಡರ್ ಮಾಡ್ಕೊಂಡು ಬರೋಣ ನೋಡಿ ಕುಕ್ಕರ್ ಅಲ್ಲಿ ನಾವು ಟೊಮೆಟೊ ಮತ್ತು ಬೇಳೆಯನ್ನು ಬೇಯಿಸ್ಕೊಂಡಿದ್ದೀವಲ್ಲ ಇದು ಆವಿಯಲ್ಲ ಹೋಗಿದೆ ನೋಡಿ ಈ ತರ ಇದು ತಣ್ಣಗಾದ ಮೇಲೆ ಇದನ್ನ ಗ್ರೈಂಡ್ ಮಾಡ್ಕೊಂಡು ಬರಬೇಕು ಗ್ರೈಂಡ್ ಮಾಡುವಾಗ ಈ ಟೊಮೆಟೊವನ್ನ ಮಾತ್ರ ತೆಗೆದು ಗ್ರೈಂಡ್ ಮಾಡ್ಕೋಬೇಕು ನೀರಿನ ಅಂಶವನ್ನ ಸೆಪರೇಟ್ ಆಗಿ ಇಟ್ಕೋಬೇಕು ಈಗ ನಾವು ಗ್ರೈಂಡ್ ಮಾಡಿಕೊಂಡಿರೋ ಟೊಮೆಟೊವನ್ನ ಈ ತರ ಒಂದು ಪಾತ್ರೆಗೆ ಹಾಕೋಬೇಕು ನೋಡಿ ಈ ತರ ಹಾಕಿ ಆಮೇಲೆ ನಾವು ಬೇಯಿಸುವಾಗ ಗ್ರೈಂಡ್ ಮಾಡಕ್ಕೆ ಮುಂಚೆ ತೆಗೆದಿಟ್ಕೊಂಡಿದ್ದೀವಲ್ಲ ಬೇಯಿಸಿದ ನೀರನ್ನು ಅದನ್ನು ಕೂಡ ಈ ತರ ಮಿಕ್ಸ್ ಮಾಡ್ಕೋಬೇಕು ನಮಗೆ ಈ ರಸಂ ಎಷ್ಟು ಕೆಳುಬೇಕು ನೋಡ್ಕೊಂಡು ನೋಡಿ ಇನ್ನು ಸ್ವಲ್ಪ ನೀರು ಹಾಕೋಬೇಕು ಇಷ್ಟು ಹಾಕೋಬೇಕು ಇಷ್ಟು ತೆಳು ಇದ್ದರೆ ಸಾಕು ಇವಾಗ ಇದನ್ನು ನಾವು ಸ್ಟವ್ ಆನ್ ಮಾಡ್ಕೊಂಡು ಕುದಿಸ್ಕೋಬೇಕು ನೋಡಿ ಕುದಿತಾ ಇದೆ ಇವಾಗ ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳೋಣ ಉಪ್ಪು ಹಾಕ್ತಾ ಇದ್ದೀನಿ ರುಚಿಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕಿದ್ರೆ ಆಯಿತು ಆಮೇಲೆ ಸ್ವಲ್ಪ ಅಚ್ಚಕರದ ಪುಡಿಯನ್ನು ಹಾಕಬೇಕು ಒಂದು ಕಾಲು ಟೇಬಲ್ ಸ್ಪೂನ್ ಅಷ್ಟು ಯಾಕಂದರೆ ಮೊದಲೇ ನಾವು ಕರಿಮೆಣಸು ಹಾಕಿರ್ತೀವಿ ನೋಡಿಕೊಂಡು ಹಾಕಿದರೆ ಸಾಕು ಆಮೇಲೆ ಬೆಲ್ಲವನ್ನು ಹಾಕಬೇಕು ನೋಡಿ ಈ ಥರ ಬಿಳಿ ಬೆಲ್ಲ ಇದೆಯಲ್ಲ ಇದನ್ನು ಸ್ವಲ್ಪ ಹಾಕೋಬೇಕು ಆಮೇಲೆ ನಾವು ಆವಾಗಲೇ ಡ್ರೈ ಪೌಡರನ್ನು ಮಾಡ್ಕೊಂಡಿದ್ದೀವಲ್ಲ ಅದು ಹಾಕೋಬೇಕು ನೋಡಿ 1 ಟೇಬಲ್ ಸ್ಪೂನ್ ಹಾಕ್ತಾ ಇದ್ದೇನೆ ನೋಡಿಕೊಂಡು ಬೇಕಾದರೆ ಒಂದು ಸ್ವಲ್ಪ ಹಾಕೋಬೋದು ಸಾಕು ಓಕೆ ಇವಾಗ ಇದನ್ನು ಒಂದು 5 ರಿಂದ 7 ನಿಮಿಷಗಳಷ್ಟು ಕಾಲ
ಕುದಿಸ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಕುದಿಸ್ಕೋಬೇಕು. ತುಂಬ ಟೇಸ್ಟಿಯಾಗಿರುತ್ತೆ ವೀಕ್ಷಕರೇ. ಸಾಮಾನ್ಯವಾಗಿ ನಾವು ಹೋಟೆಲ್ಗಳಲ್ಲಿ ಟೇಸ್ಟ್ ಮಾಡ್ತೀವಲ್ಲ, ಸೊ ಅದೇ ರೀತಿಯಲ್ಲೇ ಇರುತ್ತೆ ಇದು. ದಿಢೀರಾಗಿ ನಾವು ಮನೆಯಲ್ಲೇ ಇರುವಂಥ ಪದಾರ್ಥಗಳನ್ನು ಪೌಡರ್ ಮಾಡಿಕೊಂಡು ಈ ಥರ ಟೊಮೆಟೊ ರಸಮನ್ನು ರೆಡಿ ಮಾಡ್ಕೊಳ್ಬೋದು. ಓಕೆ, ಇದನ್ನು ಕುದಿಲಿಕ್ಕೆ ಬಿಡೋಣ. ಸ್ವಲ್ಪ ನಾವು ಅರಿಶಿನ ಪುಡಿಯನ್ನು ಹಾಕೋಬೇಕು. ನೋಡಿ, ಸ್ವಲ್ಪ ಅರಿಶಿನ ಪುಡಿ ಚಿಟಿಕೆಯಷ್ಟು ಹಾಕ್ತಾಯಿದ್ದೀನಿ. ಆಮೇಲೆ ನಾವು ಹುಣಸೆ ರಸವನ್ನು ಕೂಡ ಹಾಕೋ, ಒಂದು ಅರ್ಧ ನಿಂಬೆಹಣ್ಣು ಗಾತ್ರದ ಹುಣಸೆ ರಸವನ್ನು ಈ ಥರ ಮೊದಲೇ ನೀರಿನಲ್ಲಿ ನೆನೆಸಿಟ್ಕೊಂಡು ಈ ಥರ ರಸವನ್ನು ಮಾಡಿಕೊಂಡು ಹೀಗೆ ಹಾಕೋಬೇಕು. ನೋಡಿ, ಈ ಥರ ಸಾಕು, ಆಗಿದೆ. ಈಗ ಇದು ಕರೆಕ್ಟಾಗಿ ಉಪ್ಪನ್ನು ನೋಡಿಕೊಂಡು ಇಷ್ಟು ತೆಳು ಇದ್ದರೆ ಸಾಕು. ನೋಡಿ, ಕರೆಕ್ಟಾಗಿದೆ. ಇದು ಎರಡು ಕುದಿ ಬಂದಮೇಲೆ ಇದನ್ನು ಆಫ್ ಮಾಡ್ಕೊಳ್ಳೋಣ. ಓಕೆ, ಇವಾಗ ಇದನ್ನು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ರೆಡಿಯಾಗಿದೆ ಇದು. ಇವಾಗ ಇದಕ್ಕೆ ನಾವು ಒಂದು ಒಗ್ಗರಣೆಯನ್ನು ಮಾಡ್ಕೋಬೇಕು. ಸ್ಟವ್ ಆನ್ ಮಾಡಿಕೊಂಡು ಈ ಥರ ಒಂದು ಬಾಣಲಿಯನ್ನು ಇಟ್ಕೊಂಡು ಅದಕ್ಕೆ 2-3 ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕೋಬೇಕು. ನೋಡಿ, ಎಣ್ಣೆ ಕಾದ ನಂತರ ಸ್ವಲ್ಪ ಚಿಟಿಕೆಯಷ್ಟು ಸಾಸಿವೆಯನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಒಂದು 3-4 ಜಜ್ಜಿ ಇಟ್ಕೊಂಡಂಥ ಒಂದು ಬೆಳ್ಳುಳ್ಳಿ ಹಸಿರುಗಳನ್ನು ಹಾಕೋಬೇಕು. ಆಮೇಲೆ ಸ್ವಲ್ಪ ಕರಿಬೇವು, ಸ್ಟವ್ ಆನ್ ಮಾಡ್ಕೊಳ್ಳೋಣ. ನೋಡಿ, ಒಗ್ಗರಣೆ ಮಾಡಿಕೊಂಡಿರೋದನ್ನು ಈ ಥರ ರಸಮಿಗೆ ಹಾಕೋಬೇಕು. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋಬೇಕು. ನೋಡಿ, ಟೊಮೆಟೊ ರಸಮ್ ರೆಡಿಯಾಗಿದೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಓಕೆ, ನೋಡಿದ್ರಲ್ಲ, ವೀಕ್ಷಕರೇ, ಇವತ್ತಿನ ಟೊಮೆಟೊ ರಸಮ್ ಸಿಂಪಲ್ಲಾಗಿ ನಾವು ಮನೆಯಲ್ಲಿ ಮಾಡ್ಕೊಳ್ಬೋದಾದಂಥ ರಸಮನ್ನು ನೋಡಿದ್ದೀರಲ್ಲ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.